ಸೊ ಗೈಸ್ ವಿಡಿಯೋ ಒಂದು ಲೈಕ್ ನ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾಕೆ ವಿಡಿಯೋ ಕಾಣ್ ಅಂತ ಟ್ರೆನ್ ಚಾನಲ್ ಹೋಗಿ ಜಾಯ್ನ್ ಆಗಿ ಆ್ಯಂಡ್ ನಮ್ಮ ಚಾನಲ್ ಕೂಡ ಮೆಂಬರ್ಶಿಪ್ ಆನ್ ಆಗಿರುವಂಥದ್ದು. ಸೊ ನೀವು ಜಾಯ್ನ್ ಆಗೋ ಮುಖಾಂತರ ಫೈನಾನ್ಷಿಯಲಿ ಕೂಡ ನಮಗೆ ಸಪೋರ್ಟ್ ಮಾಡ್ಬೋದು ಮೆಂಬರ್ಶಿಪ್ನ ತಗೊಂಡು. ಸೊ ನಿಮ್ಗೆ ಇಷ್ಟ ಆಯ್ತಾರೆ ಜಾಯ್ನ್ ಆಗಿ ಸಪೋರ್ಟ್ ನಾವು ಮಾಡಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರೋಣ. ನಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಸಲಾರ್ ಮೂವಿ 5 ಗಂಟೆ 12 ನಿಮಿಷಕ್ಕೆ ಒಂಬಳೆ ಫಿಲಮ್ ಯೂಟ್ಯೂಬ್ ಚಾನಲ್ ರಿಲೀಸ್ ಮಾಡ್ತಾರೆ ಅಂತ ಹೇಳಿದ್ರು. ಬೆಳಿಗ್ಗೆ ರಿಲೀಸ್ ಕೂಡ ಮಾಡಿದ್ರು. ಎಷ್ಟು ಜನ ಆನೆಸ್ಟ್ ಆಗಿ ಹೇಳಿ ಬೆಳಿಗ್ಗೆ ಬೇಗ ಎದ್ದು ಕಾಯ್ಕೊಂಡು ಟೀಸರ್ ನೋಡಿ ನಿಮ್ಗೆ ಹೇಗೆ ಅನಿಸ್ತು? ಸೊ ಅದನ್ನು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ, ಓಕೆನಾ? ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರೋದಾದ್ರೆ ಟೀಸರ್ ವಿಷಯಕ್ಕೆ ಬರೋಣ ಫಸ್ಟ್, ಓಕೆನಾ? ತುಂಬ ಎಕ್ಸ್ಪೆಕ್ಟೇಷನ್ ಇತ್ತು. ಏನಕ್ಕೆ ಅಂದ್ರೆ ಅಲ್ಲಿ ಒಂದು ಟೈಟಲ್ ಇದೆ, ನಿಮ್ಗೆ ನಾವು ಗೊತ್ತಿರ್ಬೋದು, ಆ ಟ್ಯಾಗ್ ಅಂತ ಅನ್ಕೋಬಹುದು ನಾವು. KGF ಮೇಕರ್ಸ್ ಅಂತ ಅಂದ್ರೆ KGF ಯಾರು ಮಾಡಿದಾರೆ ಅವರೇ ಇದನ್ನು ಕೂಡ ಸಲಾರ್ ಮೂವಿ ಮಾಡ್ತಿರೋದ್ರಿಂದ ಬಂದ ತಕ್ಷಣ ಇದು ಇರುವಂತ ಕ್ರೇಜ್ ಡಬಲ್ ಆಯ್ತು. ಯಾಕಂದ್ರೆ KGF ಅನ್ನುವಂಥದ್ದು ಆ ಲೆವೆಲ್ಗೆ ಇನ್ನು ಕ್ರೇಜ್ನ ಇನ್ನೂ ಇಟ್ಕೊಂಡಿದೆ, ಇನ್ನು ಮುಂದೆ ಇಟ್ಕೊಳುತ್ತೆ, ಓಕೆನಾ? ಸೊ ಹಿಂಗಿರ್ಬೇಕಾದ್ರೆ ನಮಗೂ ಕೂಡ ತುಂಬ ಎಕ್ಸ್ಪೆಕ್ಟೇಷನ್ ಇತ್ತು, KGF ಗೂ ಸಾಲಾರ್ಗೂ ಏನಾದ್ರು ಕನೆಕ್ಷನ್ ಇದೆಯಾ? ಸೊ ನಾವು ಯಶ್ ಬಾಸ್ನ ಮತ್ತೆ ನಮ್ಮ ಪ್ರಭಾಸ್ ಅವ್ರನ್ನ ಇಬ್ಬರನ್ನು ಕೂಡ ಒಟ್ಟಿಗೆ ನೋಡ್ಬೋದಾ, ಇಲ್ಲಿ ಏನಾಗ್ಬೋದು, ಏನ್ ಕಥೆ ಅನ್ನೋ ಒಂದು ಕ್ಯೂರಿಯಾಸಿಟಿ ಸಿಕ್ಕಾಬಿಟ್ಟಿತ್ತು ನನಗೆ ಅಂತಲ್ಲ ಪ್ರತಿಯೊಬ್ಬರು ಕೂಡ ಇತ್ತು. ಸೊ ಹಿಂಗಿರ್ಬೇಕಾದ್ರೆ ಸಿಕ್ಕಾಬಟ್ಟೆ ಜನ ವೇಟ್ ಮಾಡಿದ್ದು ಏನಕ್ಕೆ ಅಂದ್ರೆ ಅಂತ ಕಂತೆಗಳು ನೋಡ್ತಾ ಇದ್ವಿ, ಬಟ್ ವೇಟ್ ಮಾಡ್ತಿದ್ದು ಏನಕ್ಕೆ ಅಂದ್ರೆ ನಮಗೆ ಒಂದು ಪ್ರೂಫ್ ಸಿಗ್ಬೋದೇನೋ ಟೀಸರ್ಲಿ ಅಂತ. ಸೊ ಫೈನಲಿ ಟೀಸರ್ ಬಿಟ್ರು. ಸೊ ಟೀಸರ್ ಬಿಟ್ಟಾಗ ನಮ್ಗೆಲ್ಲರೂ ಕೂಡ ತುಂಬಾ ಜನ ಕನ್ಸಿರುತ್ತೆ, ಗುರು ಇಷ್ಟೇನೆ ಗುರು ಟೀಸರು ಅಂತ. ಯಾಕೆ ಅಂದ್ರೆ KGF ಚಾಪ್ಟರ್ 2 ಟೀಸರ್ ಏನಿತ್ತು ಆ ರೀತಿ ನಾವು ವೇಟ್ ಮಾಡ್ತಿದ್ವಿ, ಆ ತರ ಬರ್ಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ. ಬಟ್ ಆ ರೀತಿ ಬರ್ಲಿಲ್ಲ, ಅಂದ್ರೆ ತುಂಬಾ ಲೆಂತಿ ಆಗಿ ಡೈಲಾಗ್ಗಳು ಮಾಸ್ ಲುಕ್ ಇದೆಲ್ಲ ಕಂಪ್ಲೀಟ್ ಬರ್ಲಿಲ್ಲ. ಸೊ ಎಲ್ಲ ಒಂದ್ ಕಡೆ ಸ್ವಲ್ಪ ಜನಕ್ಕೆ ಬೇಜಾರಾಗಿದೆ. ಆದ್ರೆ ಆ ಬೇಜಾರ ಕಾರಣ ನಾವುಗಳೇ. ರೀಸನ್ ಏನಂದ್ರೆ ನಾವು ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇಟ್ಕೊಂಡಿದ್ವಿ. ಬಟ್ ಇದನ್ನ ಒಂದು ಟೀಸರ್ ಅನ್ನೋ ಬದಲು ಒಂದು ಕ್ಯಾರೆಕ್ಟರ್ ಇಂಟ್ರೊಡಕ್ಷನ್ ಅಂತ ಹೇಳ್ಬೋದು, ಮತ್ತೆ ಪಾರ್ಟ್ 1 ಪಾರ್ಟ್ 2 ಈ ತರ ಸೀರೀಸ್ ಬರುತ್ತೆ ಅಂತ ಹೇಳಿರುವಂತದ್ದು ಆಗ್ಬೋದು, ಒಂದು ಇಂಟ್ರೊಡಕ್ಷನ್ ತರ ಇತ್ತು ಅಥವಾ ಒಂದು ಗ್ಲಿಂಪ್ಸ್ ಅಂತ ಕೂಡ ಅನ್ಕೋಬಹುದು. ಆದ್ರೆ ನಮ್ಮ ಪ್ರಭಾಸ್ ಅವರ ಲುಕ್ಕು, ಅವರ ಬಾಡಿ ಲ್ಯಾಂಗ್ವೇಜ್ ಆಗ್ಬೋದು, ಪ್ರತಿ ಒಂದು ಸಕ್ಕದಾಗ ಫೀಲ್ ಕೊಡ್ತಾ ಇತ್ತು. ಅವ್ರ ನಿಂತಿರೋ ಸ್ಟೈಲ್ ಆಗ್ಬೋದು, ಅವ್ರಲ್ಲಿ ಫೈಟ್ ಮಾಡ್ತಿರೋ ಸೀನ್ ಆಗ್ಬೋದು, ಗನ್ ಇಟ್ಕೊಂಡಿರೋದಾಗ್ಬೋದು, ಕತ್ತಿದಾಗ್ಬೋದು, ಸಕ್ಕದಾಗ ಲುಕ್ ಕೊಡ್ತಿತ್ತು. ಅಂಡ್ ಆ ಕೈಲಿ ರಕ್ತ ಇರುವಂತದಕ್ಕೂ ನಮ್ಮ ಪ್ರಭಾಸ್ ಅವರ ಮೊದಲು ಮೂವಿಗೂ ಕನೆಕ್ಷನ್ ಇದೆ. ಸೊ ಅಂದ್ರೆ ಆ ಲುಕ್ಕು ತುಂಬಾ ಜನಕ್ಕೆ ಬೇಗ ಕನೆಕ್ಷನ್ ಕೊಡ್ತು, ಒಂದ್ ರೀತಿ ಒಳ್ಳೆ ಪ್ಲಾನ್ ನ ಮಾಡ್ಕೊಂಡಿದ್ದಾರೆ. ಜೊತೆಗೆ ಫಸ್ಟ್ ಆ ಕ್ಯಾರೆಕ್ಟರ್ ನ ಎಕ್ಸ್ಪ್ಲೈನ್ ಮಾಡ್ಬೇಕಾದ್ರೆ ಆ ತಾತ ಇದಾರಲ್ಲ, ಸೊ ಅವ್ರು ಹೇಳಿದ್ದ ಮಾತುಗಳು ಕೂಡ ಸಿಂಪಲ್ ಇಂಗ್ಲಿಷ್, ಅದನ್ನ ತುಂಬಾ ಚೆನ್ನಾಗಿ ಕ್ಲಿಯರ್ ಆಗಿಡಿದ್ರು. ಆಕ್ಚುಲಿ ನಾನು ಬೆಳಿಗ್ಗೆ ಅದನ್ನ ನೋಡ್ಬಿಟ್ಟು ಇದ್ದೇ ಗಂಡ ಅನ್ಕೊಂಡಿದ್ದೆ ತೆಲುಗು ಅನ್ಕೊಂಡಿದ್ದೆ, ಬೆಳಿಗ್ಗೆ ಗೊತ್ತಾಯ್ತು ಗುರು ಅದು ಇಂಗ್ಲಿಷ್ ಅಂತ. ಆ ಸಿಂಪಲ್ ಇಂಗ್ಲಿಷು ಸಖತ್ತಾಗಿತ್ತು, ಅಂಡ್ ಆ ಡೈಲಾಗ್ ಆಗ್ಬೋದು ಪ್ರತಿಯೊಂದು ಕೂಡ ಚೆನ್ನಾಗಿತ್ತು. ಜೊತೆಗೆ ಅದನ್ನ ನೋಡಿದಾಗ ನಮ್ಗೆಲ್ಲರೂ ಕೂಡ ಅನ್ಸಿದ್ದೇನಂದ್ರೆ, ಓಕೆ ಗುರು ಇದು KGF ರೀತಿನೇ ಕಾಣಿಸ್ತಿದೆ ಅಂತ. ಸೊ ನಿಮ್ಗೆಲ್ಲ ನೋಡಿದ್ರೆ ಆ ಮಿಲಿಟರಿ ಆರ್ಮಿ ಆಗ್ಬೋದು, ಮತ್ತೆ ವಿಲನ್ಗಳಾಗ್ಬೋದು, ಆ ಬ್ಯಾ ಅಂದ್ರೆ ಆ ಡಾರ್ಕ್ ಥೀಮ್ ಇದೆಯಲ್ಲ, ಸೊ ಇದೆಲ್ಲ ನೋಡಿದಾಗ ಕಂಪ್ಲೀಟ್ ನಾವು ತುಂಬಾ ಕನೆಕ್ಟ್ ಆಗ್ತಿದ್ದೆ KGF ಗೆ. ಅದಕ್ಕೆ ರೀಸನ್ ಏನಂದ್ರೆ ಅದೇ ಮೇಕರ್ಸ್ ಗಳು ಮಾಡ್ತಿರೋದ್ರಿಂದ, ಮತ್ತೆ ನಮ್ಮ ಪ್ರಶಾಂತ್ ನೀಲ್ ಅವ್ರಿಗೆ ಡಾರ್ಕ್ ಥೀಮ್ ತುಂಬಾ ಇಷ್ಟ ಇರೋದ್ರಿಂದ, ಅದ್ರ ಜೊತೆಗೆ ಇನ್ನೊಂದೇನಪ್ಪ ಅಂದ್ರೆ ಅದು ಸೀರೀಸ್ ತರ ಮಾಡ್ತಿರೋದ್ರಿಂದ ಅದಕ್ಕೂ ಒಂದಕ್ಕೂ ಒಂದಕ್ಕೊಂದು ಲಿಂಕ್ ಇದೆ. ಸೊ ಹೀಗಾಗಿ ನಾವು ಏನು ಅದನ್ನ ತಪ್ಪು ಅಂತ ಅನ್ಕೊಳಕಾಗಲ್ಲ, ಯಾಕಂದ್ರೆ ತುಂಬಾ ಜನ ಗೊತ್ತಿರಲ್ಲ ಲಿಂಕ್ ಇದೆ ಇಲ್ಲೋ ಅನ್ನೋ ಡೌಟ್ ಇದೆ. ಅಂಡ್ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಫೈನಲ್ ನಮ್ಮ ಯಶ್ ಬಾಸ್ನ ಮತ್ತೆ ನಮ್ಮ ಪ್ರಭಾಸ್ ಅವ್ರನ್ನ ಇಬ್ಬರನ್ನು ಕೂಡ ಒಟ್ಟಿಗೆ ನೋಡೋ ಚಾನ್ಸ್ ಗಳು ಇರ್ಬೋದು, ಒಂದೇ ಟೈಮ್ ನಡೆಯುತ್ತೆ ಅಂತ ಹೇಳಕ್ಕಾಗಲ್ಲ, ಅಥವಾ ಇಲ್ಲಿಂದ ಏನೇನಾಗ್ಬೋದು, ಸ್ಟೋರಿ ಏನೇನಾಗ್ಬೋದು ನಮ್ಗೆ ಯಾರಿಗೂ ಕೂಡ ಗೊತ್ತಿಲ್ಲ. ಅದೆಲ್ಲ ಇವರು ನಮ್ಮ ಪ್ರಶಾಂತ್ ನೀಲ್ ಅವ್ರಿಗೆ ಮಾತ್ರ ಗೊತ್ತು. ಇದಂತೂ ಪಕ್ಕಾ ಪ್ರಶಾಂತ್ ನೀಲ್ ಯೂನಿವರ್ಸ್ ಆಗೋದ್ರಲ್ಲಿ ಡೌಟೇ ಇಲ್ಲ. ಪ್ರಶಾಂತ್ ನೀಲ್ ಅವರ ಯೂನಿವರ್ಸ್ ಅಲ್ಲಿ ಇದು ಒಂದು ಆ್ಯಡ್ ಆಗ್ತಿದೆ. KGF ಸಾಲಾರ್ 2 ಆಯ್ತು. ಇವಾಗ ಮುಂದೆ ಏನೇನ್ ಮಾಡ್ತಾರೆ, ಏನ್ ಕತೆ, ಅವ್ರ ನೆಕ್ಸ್ಟ್ ಬರುವಂತ ಪ್ರಾಜೆಕ್ಟ್ ಎಲ್ಲ ಇದೇ ಯೂನಿವರ್ಸ್ ಗೆ ಸೇರ್ಕೊಳತ್ತಾ, ಏನ್ ಕತೆ ಅಂತ ಕೂಡ ನೋಡ್ಬೋದು. ಇದ್ರ ಜೊತೆಗೆ ಒಂದು ಎಕ್ಸಾಂಪಲ್ ನಮ್ಗೆ ಸಿಕ್ಕಿರುವಂತದ್ದು ಏನಪ್ಪ ಪ್ರೂಫ್ ಅಂದ್ರೆ, ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು ನಮ್ಮ KGF ಚಾಪ್ಟರ್ 2 ನಮ್ಗೆ ಎಂಡ್ ಸ್ಕ್ರೀನ್ ಏನ್ ನೋಡಿದ್ವಿ ಅದರಲ್ಲಿ ಮಿಲಿಟರಿ ಬೇಸ್ ಏನಿದೆ, ಸೊ ಅಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ನಂಬರ್ ಗಳಿದೆ, ಇದು ಸೇಮ್ ನಮ್ಮ ಸಾಲಾರ್ ಟೀಸರ್ ಕೂಡ ಇರುವಂತದ್ದು. ಸೊ ಇದೆಲ್ಲ ನೋಡಿದಾಗ ಸೀರಿಯಸ್ಲಿ ಒಬ್ಬ ಫ್ಯಾನ್ ಆಗಿ ಒಂದು ಏನಂತಾರೆ ಮೂವಿಗೋಸ್ಕರ ವೇಟ್ ಮಾಡ್ತಿರೋರ್ಗೆ ಸಿಕ್ಕಾಬಿಟ್ಟು ಎಕ್ಸೈಟ್ಮೆಂಟ್ ನ ಕ್ರಿಯೇಟ್ ಮಾಡ್ತದೆ. ಇದೊಂದು ಇಂಡಿಯನ್ ಸಿನಿಮಾ ಅಂತ ಹೇಳ್ಬೋದು, ನೀವು ಭಾಷೆಗಳನ್ನ ಮಧ್ಯೆ ತರೋದು ಬೇಡ ಇದಕ್ಕೆ, ಇದೊಂದು ಇಂಡಿಯನ್ ಸಿನಿಮಾ. ನೆಕ್ಸ್ಟ್ ನಮ್ಮ ಎಲ್ಲ ಇಂಡಸ್ಟ್ರಿಗೂ ಕೂಡ ತುಂಬಾ ಒಳ್ಳೇದಾಗದಿದೆ ಅದು ನಾವು ಸಪೋರ್ಟ್ ಮಾಡೋದ್ರ ಮೇಲೆ. ಸೀರಿಯಸ್ಲಿ ಇನ್ನ ಲೆಂತ್ ಇದ್ರೆ ಎಲ್ಲರೂ ಕೂಡ ಸಿಕ್ಕಾಬಿಟ್ಟು ಇಷ್ಟ ಆಗ್ತಿತ್ತು, ಇಷ್ಟ ಆಗ್ತಿರ್ಲಿಲ್ಲ ಅಂತ ಹೇಳ್ತಿಲ್ಲ. ಆದ್ರೆ ನಮ್ಗೇನಪ್ಪ ಅಂದ್ರೆ ಏನು ಬಿಟ್ಕೊಡ್ಬಾರ್ದು ಅಂದ್ರೆ ಬಿಟ್ಕೊಟ್ಟಿದ್ದಾರೆ ಆಕ್ಚುಲಿ, ಓಕೆ ಅದೊಂದು ಸೀನ್ ಸಾಕು ಬಿಟ್ಕೊಟ್ಟಿರುವಂತದ್ದು, ಬಟ್ ಇನ್ನೂ ತುಂಬಾ ಇದೆ, ಅದನ್ನ ಟ್ರೈಲರ್ ಕೊಡ್ತೀವಿ ವೇಟ್ ಮಾಡಿ ಅಂತ ವೇಟ್ ಮಾಡಿಸ್ತಾ ಇದಾರೆ ಅಂತಾನೆ ಹೇಳ್ಬೋದು. ಇನ್ನೇನು ಒಂದೊಂದು ತಿಂಗಳು ಅಷ್ಟೇ ಬಂದ್ಬಿಡುತ್ತೆ. ಸೊ ನಮ್ಗೆಲ್ಲ ನಮ್ಮ ಟ್ರೈಲರ್ ಗಳು ಕಣ್ ಮುಂದೆ ಇದ್ದಾಗ ಅಲ್ಲಿ ನಮ್ಮ ರಾಕಿ ಬಾಯ್ ಬರ್ತಾರ ಅಥವಾ KGF ರಿಲೇಟೆಡ್ ಏನೋ ಸಿಗುತ್ತಾ ನಮ್ಗೆ. ಅಂಡ್ ಇನ್ನೂ ಒಂದು ವಿಷಯ ಏನಪ್ಪ ಅಂದ್ರೆ ಗರುಡ ಅವರು ಇದೇ ಮೂವಿಲಿ ಇದಾರೆ ಅಂತ ಬೇರೆ ಬರ್ತಿರುವಂತದ್ದು. ಸೊ ನಮ್ಗೆ ನಿಮ್ ಇಲ್ಲಿ ನಮ್ಗೆ ಒಂದು ವಿಷಯ ಕ್ಲಿಯರ್ ಮಾಡಕ್ ಇಷ್ಟಪಡ್ತೀನಿ, ನೀವು KGF ನ ಅಬ್ಸರ್ವ್ ಮಾಡಿ, KGF 2 ನ ಅಬ್ಸರ್ವ್ ಮಾಡಿ, ಅಲ್ಲಿ ಬರುವಂತ ಪಾತ್ರಗಳು ಕೆಲವೊಂದು ತುಂಬಾ ದೊಡ್ಡ ಮಟ್ಟಿಗೆ ಎಕ್ಸ್ಪೆಕ್ಟೇಷನ್ ರೀತಿ ಬರುತ್ತೆ, ಬಟ್ ಆದ್ರೆ ಏನು ಮಾಡಲ್ಲ, ತುಂಬಾ ಸಿಂಪಲ್ ಆಗಿರುತ್ತೆ. ಅಲ್ಲಿ ಮಿಲಿಟರಿ ಆರ್ಮಿ ಇದೆಯಲ್ಲ ಅದು ಕೂಡ ಹೌದು. ಸೊ ಅದೆಲ್ಲ ನೋಡಿದಾಗ ಜೊತೆಗೆ ಗರುಡನ್ನ ಆಗ್ಬೋದು, ಗರುಡನ ಪಾತ್ರ ತುಂಬಾ ದೊಡ್ಡದಾಗಿ ಏನಿರಲ್ಲ KGF 1 ಅಲ್ಲಿ, ಓಕೆನಾ? ಅದರಲ್ಲೂ ಕೂಡ ನಮ್ಮ
ಇದನ್ನ ನೋಡಿದ್ರೆ ಆ ಕ್ಯಾರೆಕ್ಟರ್ ಅಷ್ಟಕ್ಕೆ ನಿಲ್ಸೋ ರೀತಿ ನಮ್ಮ ಪ್ರಶಾಂತ್ ಅವ್ರು ಕಾಣಿಸ್ತಾ ಇಲ್ಲ. ಅದ್ರ ಹಿಂದಿನ ಕಥೆನೂ ಒಂದಿರುತ್ತೆ ಅಥವಾ ಮುಂದಿನ ಕಥೆನೂ ಒಂದಿರುತ್ತೆ. ಅಲ್ಲಿ ನಮ್ಮ ಗರುಡ ಅವರು ಕೂಡ ಇದ್ರಲ್ಲಿ ಬರುವಂತ ಚಾನ್ಸ್ಗಳಿದೆ. ಸೊ ಇದೇನೋ ಎಲ್ಲೋ ಒಂದ್ ಕಡೆ ಬೇರೆ ರೀತಿನೇ ತಗೊಂಡು ಹೋಗ್ತಿರುವಂತದ್ದು. ಸೊ ಇದನ್ನ ಯಾವ ರೀತಿ ಲಿಂಕ್ ಮಾಡ್ತಾರೆ, ಏನ್ ಕತೆ, ಯಾವ್ದೋ ಒಂದು ಪೋಸ್ಟರ್ ನೋಡಿದೆ. ಎಲ್ಲಾ ಇದಕ್ಕೂ ಬ್ರ್ಯಾಂಡ್ ಅಂತ ಏನೋ ಒಂದು ಇದ್ ಬರುತ್ತಲ್ಲ, ನಮ್ಮ ಯಶ್ಪಾ ಸರ್ ಹೇಳ್ತಾರೆ ಚಿಕ್ಕ ಹುಡುಗನಾಗಿದ್ದಾಗ ಅಲ್ಲಿ ಒಂದು ಒಬ್ಬ ಇರ್ತಾರಲ್ಲ ಅವನ ಅಂತ ಅಂತೇಳಿ. ಸೊ ಏನ್ ಕತೆ ಏನ್ ಮಾಡಿದ್ರೆ ಅಂತ ಗೊತ್ತಿಲ್ಲ, ಸೀರಿಯಸ್ಲಿ ಕ್ರೇಜಿ ಅನ್ಸುತ್ತೆ. ಆಮೇಲೆ ರೈಡ್ ಆದಾಗ ಮೈಸೂರಿಗೆ ಶಿಫ್ಟ್ ಮಾಡಿದ್ವಿ ಅಂತ ಹೇಳಿದಾಗ ಪ್ರಭಾಸ್ ಅವ್ರದ್ದು ಶೂಟಿಂಗ್ ಕೂಡ ಮೈಸೂರಲ್ಲಿ ಇರ್ತಿತ್ತು, ಆಮೇಲೆ ಮೈಸೂರಲ್ಲೂ ಕೂಡ KGF ಕೂಡ ಶೂಟಿಂಗ್ ಆಗಿತ್ತು ಸ್ವಲ್ಪ. ಸೊ ಹಿಂಗಿರ್ಬೇಕಾದ್ರೆ ಒಂದಕ್ಕೊಂದು ಒಂದಕ್ಕೊಂದು ಇಂಟರ್ಲಿಂಕ್ ಆಗ್ತಾನೆ ಹೋಗುತ್ತೆ. ಅದು ನಾವು ಮೇ ಬಿ ನಾವೆಲ್ಲ ಅನ್ಕೊಂಡ್ರಿಂದ ಹಂಗೆ ಇಂಟರ್ಲಿಂಕ್ ಆಗ್ತಿದ್ಯೋ ಅಥವಾ ಎಕ್ಸಾಕ್ಟ್ ಆಗಿ ನಾವು ಅನ್ಕೊಂಡ್ರೆ ಸತ್ಯನ, ಅದನ್ನೆಲ್ಲ ನಾವು ಮೂವಿ ಬರಗಂಟ ವೆಯ್ಟ್ ಮಾಡಲೇಬೇಕಾಗುತ್ತೆ, ಬೇರೆ ಆಪ್ಷನ್ ಇಲ್ಲ. ಬಟ್ ಆದ್ರೆ ಒಂದು ಖುಷಿ ವಿಷಯ ಏನಪ್ಪಾ ಅಂದ್ರೆ ಪ್ರಶಾಂತ್ ನೀಲ್ ಅವರಲ್ಲಿ ನಾವು ನಿಜವಾಗಿ ಇಷ್ಟಪಡ್ಬೇಕಾದ ಏನಂದ್ರೆ ಅವರ ಮೈಂಡ್. ಈಗ ಫಾರ್ ಎಕ್ಸಾಂಪಲ್ ನಿಮ್ಗೆಲ್ಲ ಗೊತ್ತಿರುವ ಹಾಗೆ KGF ಏನಿದೆ, KGF ಅಲ್ಲಿ ಇವಾಗ ನಿಮ್ಗೆ ಒಂದು ಇದು ಒಂದ್ ವರ್ಷ ಆದ್ಮೇಲೆ ಒಂದು ಇದು ಬಂತು, ಓಕೆನಾ, ಒಂದು ವಿಡಿಯೋ ಮಾಡಿದ್ರು, ಅದ್ರಲ್ಲಿ ಹೇಳ್ತಾರೆ ಸರ್ ಬುಕ್ ಇರೋದನ್ನ ಹೇಳಿ ಸರ್ ಅಂತ ಹೇಳಿದಾಗ ಇಡೀ ಎಲ್ಲ ಉಲ್ಟಾ ಹೋಗ್ತಾ ಇರುತ್ತೆ. ಅಂದ್ರೆ ಕತೆನ ಎಲ್ಲಿಂದ ಎಲ್ಲಿಗೆ ಬೇಕು ಚೇಂಜ್ ಮಾಡ್ಬೋದು, ಅದ್ರ ಜೊತೆಗೆ ಜನ ನಂಬೋ ರೀತಿ ಇರುತ್ತೆ. ಸೊ ಯಾರು ಕೂಡ ಇಲ್ಲಪ್ಪ ಇದೇನೋ, ಈಗ ಫಾರ್ ಎಕ್ಸಾಂಪಲ್ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಸಬ್ಮಿರನ್ ಬರುತ್ತೆ ಕರ್ಕೊಂಡು ಹೋಗುತ್ತೆ ಹಾಗೆ ಅಂತ ಹೇಳ್ಬಿಟ್ರೆ ಅದೆಲ್ಲ ಸ್ವಲ್ಪ ನಂಬೋದಕ್ಕೆ ಅಸಾಧ್ಯ, ಆಮೇಲೆ ಜನಕ್ಕೆ ಕನೆಕ್ಟ್ ಆಗೋದು ಕಷ್ಟ. ಆದ್ರೆ ಅಲ್ಲಿ ಏನ್ ಕತೆ ನಡೆದಿತ್ತು ಅದನ್ನ ಪ್ರಶಾಂತ್ ಪ್ರಕಾಶ್ ಅವ್ರು ಏನ್ ಹೇಳಿದ್ರು ಆ ಇಡೀ ಕತೆನೆ ಸುಳ್ಳು ಅನ್ನೋ ರೀತಿ ನಂಬಿಸು ಅಂದ್ರೆ ಅದನ್ನ ನಂಬಿಸಿದ್ರೆ ಆಲ್ರೆಡಿ ನಮ್ಗೆ ಯಾಕನ ಆ ಸುಳ್ಳು ಅದು ಕತೆ ಬೇರೆ ಇದೆ, ಬುಕ್ಕಲ್ಲಿ ಬೇರೆ ಇದೆ. ಆದ್ರೆ ನಮ್ಮ ಅನಂತ್ ನಾಗ್ ಸರ್ ಇದ್ರಲ್ಲ ಅವ್ರು ಹೇಳಿರೋದೇನೋ ಬೇರೆ ಇದೆ ಅಂತ ಏನಾರು ನಮ್ಗೆ ನಂಬಿಸಿದ್ರು ಅಂದ್ರೆ ಕ್ರೇಜ್ ಇರುತ್ತೆ. ಅನಂತ್ ನಾಗ್ ಅವರು ಇದುವರೆಗೂ ಯಾವುದೇ ಮೂವಿಗಳನ್ನ ಹಂಗೆ ಬಿಟ್ಟು ಹೋದವರಲ್ಲ, ಜೊತೆಗೆ ಅವ್ರ ಬಗ್ಗೆ ಯಾವುದೇ ಕ್ಲಾರಿಫಿಕೇಶನ್ ವಿಡಿಯೋ ಕೂಡ ಬರಲಿಲ್ಲ. ಅಂದ್ರೆ ಇದೆಲ್ಲ ಪ್ರೀ ಪ್ಲಾನ್ ಆಗಿತ್ತ. ಪ್ರಶಾಂತ್ ಪ್ರಶಾಂತ್ ನೀಲ್ ಅವ್ರು ಏನಿದ್ದಾರೆ, ಪ್ರಶಾಂತ್ ನೀಲ್ ಅವರು ಇದನ್ನೆಲ್ಲ ಪ್ರೀ ಪ್ಲಾನ್ ಮಾಡ್ಕೊಂಡೇ ನಮ್ಮ ಅನಂತ್ ನಾಗ್ ಅವ್ರ ಸರ್ನು ಕೂಡ ಇದರಿಂದ ಆಚೆ ಇಟ್ರ, ಅದಕ್ಕೆ ಇದನ್ನೆಲ್ಲ ಪ್ಲಾನ್ ಮಾಡ್ಕೊಂಡೇ ಮಾಡಿರುವಂಥದ್ದು ಅಂತ ಕೂಡ ಕ್ಯೂರಿಯಾಸಿಟಿ ಹುಡ್ತಿರೋಂಥದ್ದು. ಆ ರೀತಿ ಮಾಡಿದ್ರು ಅಂದ್ರೆ ತಿರ್ಗಾ ಅನಂತ್ ನಾಗ್ ಅವರು ಬರ್ತಾರೆ, ಬಂದಾಗ ಬುಕ್ ಇರೋ ಏನಿದೆ ಅದನ್ನ ಎಕ್ಸ್ಪ್ಲೈನ್ ಮಾಡ್ಬೋದು, ಅಥವಾ ಅಲ್ಲಿ ಕೇಳಿದಾಗ ಬುಕ್ ಏನಿದೆ ಅಂತ ಎಕ್ಸಾಕ್ಟ್ ಆಗಿ ಏನಿದೆ ಅಂತ ನೋಡಿದಾಗ ನಮಗೆ ಕ್ಲಿಯರ್ ಆಗಿ ಗೊತ್ತಾಗ್ಬೋದು. ಅದಕ್ಕೆ ಏನಕ್ಕೆ ಅಂದ್ರೆ ಗೌರ್ಮೆಂಟ್ ಅವ್ರಿಗೆ ಕ್ಲಿಯರ್ ಆಗಿ ನಮ್ಮ ರಾಕಿ ಬಗ್ಗೆ ಇಡೀ ಜಗತ್ತು ತಿಳ್ಸಕ್ ಇಷ್ಟ ಇಲ್ಲ, ಅದ್ ನಿಮಗೂ ಕೂಡ ಗೊತ್ತು. ಅದನ್ನ ನಾವು KGF ಫೋನಲ್ಲೂ ಕೂಡ ಕೇಳಿರ್ತೀವಿ ಡೈಲಾಗ್ನ. ಸೊ ಹಿಂಗಿರ್ಬೇಕಾದ್ರೆ ಎಲ್ಲ ಒಂದ್ ಕಡೆ ಪ್ರಕಾಶ್ ರಾಜ್ ಅವರು ಕೂಡ ಪ್ರಕಾಶ್ ಅವರು ಕೂಡ ಇಲ್ಲಿಗೆ ಸಪೋರ್ಟ್ ಮಾಡಕ್ ಹೋದ್ರ ಅನ್ನೋದು ಕೂಡ ತುಂಬಾ ಮ್ಯಾಟರ್ ಆಗುತ್ತೆ. ಸೊ ಕತೆ ಮಾತ್ರ ಹೇಳ್ತೀನಿ, ನಾವು ಒಂದಕ್ಕೊಂದು ಲಿಂಕ್ ಮಾಡ್ತಾ ಹೋದ್ರೆ ಹೋಗ್ತಾನೆ ಇರುತ್ತೆ, ಅಷ್ಟು ಚೆನ್ನಾಗಿರುವಂಥದ್ದು. ಅಂಡ್ ಇವಾಗ ಯೂನಿವರ್ಸ್ ಅನ್ನೋಂಥದ್ದು ಏನಿದೆ, ನಮ್ಮ ಇವರು ಕೂಡ ನಮ್ಮ ಯಾರು ಪ್ರಶಾಂತ್ ನೀಲ್ ಅವರು ಕೂಡ ಇದ್ರ ಬಗ್ಗೆ ತುಂಬಾ ಇಂಟ್ರೆಸ್ಟ್ ಅಂತ ತೋರಿಸಿರುವಂಥದ್ದು. ಅಂಡ್ ನಮ್ಮ ಯಶ್ ಬಾಸ್ ಕೂಡ ಒಂದು ಇಂಟರ್ವ್ಯೂ ನಲ್ಲಿ ನೀವು ಅನ್ಕೊಂಡಿದ್ರೆ ಅಂದ್ರೆ ಅದ್ ಇಂಟರ್ವ್ಯೂಗಳನ್ನ ನೋಡಕ್ ಗೊತ್ತಾಗುತ್ತೆ ಇಷ್ಟು ಚಿಕ್ಕದು ಅಂದ್ರೆ ತುಂಬಾ ಲೈಕ್ ಇವಾಗ ಏನ್ ನೋಡಿದೀವಿ KGF 1 ಆಗ್ಬೋದು, KGF 2 ಆಗ್ಬೋದು, ಇವೆಲ್ಲ ಏನಿದೆ ಇಷ್ಟು ಲೆಕ್ಕ ಅಷ್ಟೇನೆ, ಅಷ್ಟು ದೊಡ್ಡದಿದೆ ಇದು ಅಂತ ಹೇಳುವಂಥದ್ದು. ಅಂದ್ರೆ ಇದು ಎಷ್ಟು ಸೀರೀಸ್ ಆಗುತ್ತೆ, ಇದು ಕಂಟಿನ್ಯೂ ಆಗ್ತಾ ಹೋಗುತ್ತಾ, ಏನ್ ಕತೆ ಅಂತ ಗೊತ್ತಿಲ್ಲ. ಸೊ ಯುದ್ಧ ನಡೀತಿದೆ, ಅದರಲ್ಲಿ ವಿರಾಮ ತಗೊಂಡಿದ್ದಾರೆ, ಏನಾಗುತ್ತೆ ಏನ್ ಕತೆ, ಒಪ್ಕೊಳ್ಳಿಲ್ಲ ಅಂದ್ರೆ ಏನಾಗುತ್ತೆ. ಸೊ ಇದು ತುಂಬಾ ಮ್ಯಾಟರ್ ಆಗುವಂಥದ್ದು. ಸೊ ಇದು ಬೇರೆ ರೀತಿನೇ ಹೋಗ್ತಿದೆ ಗುರು, ಅಂದ್ರೆ ಒಂದಕ್ಕೊಂದು ಲಿಂಕ್ ಮಾಡ್ಕೊಂಡು ಹೋಗ್ತಾರೆ, ಸಿಕ್ಕಾಪಟ್ಟೆ ಒಂಥರ ಎಕ್ಸೈಟ್ಮೆಂಟ್ ಜಾಸ್ತಿ ಮಾಡ್ತಾ ಇದೆ. ಒಂದು ಕಡೆ ನನಗೇನ್ ಪರ್ಸನಲ್ ಖುಷಿ ಅಂದ್ರೆ ಆ ಪ್ಯಾನ್ ಇಂಡಿಯಾ ಹೀರೋಗಳೆಲ್ಲರೂ ಕೂಡ ಒಂದಾಗಿ ಎಲ್ಲರೂ ಕೂಡ ಜಾಯ್ನ್ ಆಗಿ ನಮ್ಮ ಇಂಡಸ್ಟ್ರಿ ತುಂಬಾ ದೊಡ್ಡ ಮಟ್ಟ ಬೆಳೆಯುತ್ತೆ. ಅವಾಗ ಏನಂದ್ರೆ ನಮ್ಮ ಇಂಡಸ್ಟ್ರಿ ಇರುವಂತ ಕಲಾವಿದರು ಕೂಡ ತುಂಬಾ ದೊಡ್ಡ ಮಟ್ಟ ಬೆಳೆಯುವಂತ ಚಾನ್ಸ್ಗಳು ಜಾಸ್ತಿ ಆಗುತ್ತೆ. ಸೊ ಸೀರಿಯಸ್ಲಿ ಕ್ರೇಜಿ ಪ್ರಶಾಂತ್ ನೀರ್ ನಮ್ಮ ಪ್ರಶಾಂತ್ ನೀರ್ ಸಂಬರ್ಗೆ ಏನಂಗೆ ಆಗುತ್ತೆ ಅವರು ಬಿಗ್ ಬಾಸ್ ಮಾಡಿ ಮಾಡಿ ಪ್ರಶಾಂತ್ ನೀಲ್ ಅವ್ರು ನಾನು ನಿಜವಾಗ್ಲು ಆಡ್ಸಪ್ಪ ಅಂದ್ರೆ ಹೇಳ್ಬೋದು ಅವ್ರಿಗೆ ಕ್ರೇಜಿ ಅಂತ ಹೇಳ್ಬೋದು. ಸೊ ನಿಮ್ಗೆ ಏನಿಸುತ್ತೆ ಇದ್ರ ಬಗ್ಗೆ, ಸೊ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಒಂದೊಂದು ಒಂದೊಂದಕ್ಕೂ ಲಿಂಕ್ ಯಾವ ರೀತಿ ಹೋಗ್ತದೆ ನಿಮ್ಮ ಕೆಲವೊಂದು ಇರುತ್ತೆ ನಮಗೆ ಗೊತ್ತಿರೋದು ಕೂಡ. ಸೊ ಅದ್ರ ಪ್ರಕಾರ ಏನ್ ಕತೆ, ಇದರಲ್ಲಿ ಕೆಲವು ಸತ್ಯ ಇರ್ಬೋದು ಕೆಲವು ಸುಳ್ಳು ಇರ್ಬೋದು, ಬಟ್ ಎಕ್ಸೈಟ್ಮೆಂಟ್ ನ ಮಾತ್ರ ಡಬ್ ಡಬಲ್ ಮಾಡ್ತಾ ಇದೆ. ಸೊ ಅದನ್ನೆಲ್ಲ ನೆನೆಸ್ಕೊಂಡ್ರೆ ನಿಜವಾಗ್ಲೂ ವಾ ಏನ್ ಗುರು ಅಂತ ಅನ್ಸುತ್ತೆ. ನೋಡೋಣ ಏನಾಗುತ್ತೆ ಏನ್ ಕತೆ ಅಂತ, ಓಕೆನಾ. ಸೊ ಗೈಸ್ ಇದಿಷ್ಟು ಇವತ್ತು ನೋಡಾಗಿತ್ತು, ನೆಕ್ಸ್ಟ್ ವಿಡಿಯೋದಲ್ಲಿ ಏನಾರು ಸಿಕ್ತು ಅಂದ್ರೆ ಇನ್ಫಾರ್ಮೇಶನ್ ಪಕ್ಕ ವಿಡಿಯೋ ಮಾಡ್ತೀನಿ. ಸೊ ಕಾಯ್ತಾ ಇರಿ, ವಿಡಿಯೋಗೆ ಒಂದು ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಥ್ಯಾಂಕ್ ಯು, ಲವ್ ಯು, ಟೇಕ್ ಕೇರ್, ಬಾಯ್.